ಪೃಥ್ವಿ ಜಾಸ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಫ್ರೆಂಡ್ಸ್, ನಮಗೆ ಈ ಉದ್ಯೋಗದಲ್ಲಿ ಏನು ಮಾಹಿತಿ ಬಂದಿದ್ದು, ಒಂದು ಪ್ರೈವೇಟ್ ಬ್ಯಾಂಕಲ್ಲಿ ನೇಮಕಾಯ್ತಾ ಇದ್ದೀವಿ. ಇಲ್ಲಿ ಎಷ್ಟು ಉದ್ಯೋಗ ಕಲಿಯೋ ಮತ್ತು ಅಪ್ಲೈ ಮಾಡಬೇಕು, ಎಜುಕೇಷನು ಹಾಗೂ ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡಿ ಏನಂತೆ ನಮಗೆ ಈ ವಿಡಿಯೋದಲ್ಲಿ ಎಲ್ಲ ಒಂದು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ನೋಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ ಸಿ ಎಸ್ ಸಿ ಬಗ್ಗೆ ಜಾಬ್ ಬಗ್ಗೆ ಸರ್ಕಾರ ಇದ್ರ ಮಾಹಿತಿಗಳು ದೊರೆತಿದೆ. ಓಕೆ ಫ್ರೆಂಡ್ಸ್, ಇರೋ ವಿಷಯಕ್ಕೆ ನಿಮಗೆ ನೋಡಿ ಫ್ರೆಂಡ್ಸ್, ಇದು ಸಾರಸ್ವತ ಸಹಕಾರಿ ಬ್ಯಾಂಕ್ನಲ್ಲಿರ್ತಕ್ಕಂಥ ಒಂದು ಉದ್ಯೋಗವಾಗಿದೆ. ಇಲ್ಲಿ ಇದು ಸುಮಾರು 302 ಶಾಖೆ ಹೊಂದಿರತಕ್ಕಂಥ ಒಂದು ದೊಡ್ಡ ಬ್ಯಾಂಕ್ ಆಗಿದೆ. ಉದ್ಯೋಗ ಬೆಂಗಳೂರು, ಮಂಗಳೂರು, ತುಮಕೂರು ಹಾಗೂ ದಾವಣಗೆರೆಯಲ್ಲಿ ಇರ್ತಕ್ಕಂಥ ವಿವಿಧ ಜಿಲ್ಲೆ ಇರ್ತಕ್ಕಂಥ ಕೆಲವು ಹುದ್ದೆಗಳಿವೆ. ಇಲ್ಲಿ ಈ ಹುದ್ದೆಗೆ ಅನುಭವ ಮತ್ತು ವಿದ್ಯಾರ್ಹತೆ, ವಯೋಮಿತಿ, ಅರ್ಜಿ ಶುಲ್ಕ ಏನು ಬಂದಿದೆ ಅಂತ ಮಾಹಿತಿ ನೋಡೋಣ. ಫ್ರೆಂಡ್ಸ್, ಇದು ಬ್ಯಾಂಕ್ ಬಂದಿತ್ತು ಸಹಕಾರಿ ಬ್ಯಾಂಕ್ ಅಂದರೆ ಒಂದು ಪ್ರೈವೇಟ್ ಬ್ಯಾಂಕ್ ಆಗಿರ್ತದೆ. ವರ್ಕಿಂಗ್ ಪ್ಲೇಸ್ ಎಲ್ಲಿದ್ದರೆ ಬೆಂಗಳೂರು, ಮಂಗಳೂರು, ತುಮಕೂರು ಹಾಗೂ ದಾವಣಗೆರೆ ಇರ್ತಕ್ಕಂಥ ಒಂದು ಬ್ಯಾಂಕ್ ಹೆಸರಾಗಿ ಬ್ಯಾಂಕ್ ನೇಮಕಾಯ್ತಾಗಿದೆ. ಹುದ್ದೆಗಳ ಹೆಸರು ವ್ಯವಸ್ಥಾಪಕರು ಮತ್ತು ಅಧಿಕಾರಿಗಳು ಹಾಗೂ ತರಬೇತಿದಾರ ಹುದ್ದೆಗಳು ಕೂಡ ಇವೆ. ಇನ್ನು ಈ ಹುದ್ದೆಗೆ ಹುದ್ದೆಗಳ ಸಂಖ್ಯೆ ಅಂದರೆ ವಿವಿಧ ಹುದ್ದೆ ಅಂತ ಕೊಟ್ಟಿದ್ದಾರೆ, ಅವೆಷ್ಟೇ ಅಂತ ಮೆಂಟ್ರಿ ಮಾಡಿಲ್ಲ. ಇಲ್ಲಿ ಪಿ ಯು ಸಿ ಪದವಿ ಪಾಸಾದರು ಜೊತೆಗೆ ಕನ್ನಡ ಭಾಷೆ ಬಂದವರು ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಕೆಲವು ಹುದ್ದೆಗಳಿಗೆ 2 ವರ್ಷಗಳ ಎಕ್ಸ್ಪೀರಿಯೆನ್ಸ್ ಕೂಡ ಕಳೆದಿದ್ದಾರೆ. ಇನ್ನು ಕೆಲವು ಹುದ್ದೆಗಳಿಗೆ ಫ್ರೆಶರ್ ಕೂಡ ಅಪ್ಲೈ ಮಾಡ್ಬೋದು. ಅರ್ಜಿಯನ್ನು ತಾವು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇದು ಸಾರಸ್ವತ ಬ್ಯಾಂಕಿನ ನೇಮಕಾತಿಯ ಒಂದು ಇನ್ಫಾರ್ಮೇಷನ್ ಆಗಿದೆ. ಇವಾಗ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. ಇಲ್ಲಿ ಸಾರಸ್ವತ ಬ್ಯಾಂಕ್ ನೇಮಕಾತಿಯ ಖಾಲಿ ಹುದ್ದೆಯನ್ನು ಕೊಟ್ಟಿದ್ದಾರೆ. ಯಾವ ಖಾಲಿ ಹುದ್ದೆ ಅಂದರೆ ಇಲ್ಲಿ ಶಾಖಾ ವ್ಯವಸ್ಥಾಪಕರು, ಶಾಖಾ ಉಪವ್ಯವಸ್ಥಾಪಕರು, ರಿಕವರಿ ಅಧಿಕಾರಿಗಳು, ಕ್ರೆಡಿಟ್ ಅಡ್ಮಿನಿಸ್ಟ್ರೇಷನ್ ಅಧಿಕಾರಿಗಳು, ಸಿ ಎ ಡಿ ಸಂಬಂಧ ನಿರ್ವಾಹಕರು, ಆರಂಭಿಗಿರುತ್ತದೆ, ವ್ಯಾಪಾರ ಅಭಿವೃದ್ಧಿ ಅಧಿಕಾರಿಗಳು, ಪಿ ಡಿ ಒ, ಆಮೇಲೆ ಅಪರೇಟರ್ ಹುದ್ದೆಗಳು, ಕ್ರೆಡಿಟ್ ಮೌಲ್ಯಮಾಪನ ಅಧಿಕಾರಿಗಳು ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇದ್ರ ಬಗ್ಗೆ ಈಗ ಸಂಪೂರ್ಣ ಏನು ಮಾಹಿತಿ ನೋಡೋಣ, ಏನು ಮಾಹಿತಿ ಅಂತ ವಿಡಿಯೋ ಕೊಂಡು ನೋಡ್ಕೊಂಬರೋಣ ಏನು ಮಾಹಿತಿ ಅಂತ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿ ನೋಡಿ ಫ್ರೆಂಡ್ಸ್, ಇದು ಸಾರಸ್ವತ ಬ್ಯಾಂಕಿನ ಆಪ್ಷನ್ಗಳ ಬಂದಂಥ ಒಂದು ಪಿ ಡಿ ಎಫ್ ಆಗಿದೆ. ಸಾರಸ್ವತ ಬ್ಯಾಂಕ್ ಅಂತ ಕೊಟ್ಟಿದ್ದಾರೆ. ಸಾರಸ್ವತ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಅಂತ ಬದಲು ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಾರಸ್ವತ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ರಿಕ್ವೈರ್ಸ್ ಸ್ಟಾಫ್ ಫಾರ್ ಬ್ರಾಂಚಸ್ ಕರ್ನಾಟಕ ರೀಜನ್ ಅಂತ ಕೂಡ ಕರ್ನಾಟಕ ಇರತಕ್ಕಂಥ ವಿವಿಧ ಜಿಲ್ಲೆ ಇರ್ತಕ್ಕಂಥ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರ್ಟಿಫೈಡ್ ಅಪ್ಲೈ ಅಂತ ಕೊಟ್ಟಿದ್ದಾರೆ. 2 ಇಯರ್ಸ್ ಎಕ್ಸ್ಪೀರಿಯೆನ್ಸ್ ರಿಕ್ವೈರ್ಡ್ ಅಂತ ಕೊಟ್ಟಿದ್ದಾರೆ. ಕೆಲವು ಹುದ್ದೆಗಳಿಗೆ 2 ವರ್ಷ ಎಕ್ಸ್ಪೀರಿಯೆನ್ಸ್ ಹೇಳಿದ್ದಾರೆ. ಆಮೇಲೆ 1 ಇಯರ್ ಸೇಲ್ಸ್ ಮಾರ್ಕೆಟಿಂಗ್ ಎಕ್ಸ್ಪೀರಿಯೆನ್ಸ್ ಬ್ಯಾಂಕ್ ಎನ್ ಎಫ್ ಬಿ ಎಸ್ ಸಿ ಆಮೇಲೆ ಕ್ಯಾನ್ ಅಪ್ಲೈ ಬಿ ಡಿ ಒ ಅಂತ ಕೊಟ್ಟಿದ್ದಾರೆ. ಅಗಲ ರೀತಿ ಕೊಟ್ಟಿದ್ದಾರೆ. ಇನ್ನು ಫ್ರೆಶ್ ಸಿ ಎ ಸಿ ಎಮ್ ಎ ಕ್ಯಾನ್ ಅಪ್ಲೈ ರಿಲೇಷನ್ಶಿಪ್ ಮ್ಯಾನೇಜರ್ ಅಂತ ಪ್ರೊಫೈಲ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಫ್ರೆಶ್ ಬಂದಂತು ಬಿ ಕಾಮ್ ಬಿ ಎಸ್ ಸಿ ಗ್ರ್ಯಾಜುಯೇಟಿ ಅಪ್ಲೈ ಜೂನಿಯರ್ ಆಫೀಸರ್ ಅದು ಕೊಟ್ಟಿದ್ದಾರೆ. ಬಿ ಎಸ್ ಸಿ ಗ್ರ್ಯಾಜುಯೇಟ್ ಕೂಡ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನಂಬರ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ, ಪ್ಲೇಸು ಮತ್ತು ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಬ್ರಾಂಚ್ ಮ್ಯಾನೇಜರ್ ಹುದ್ದೆಗಳಿಗೆ ಮಾರ್ಕೆಟಿಂಗ್ ಆಪರೇಷನ್ಸ್ ಆಗಿರಬೇಕು, ಬೆಂಗಳೂರಿಗೆ ಮತ್ತು ಮಂಗಳೂರು ಇರ್ತಕ್ಕಂಥ ಪ್ಲೇಸ್ ಆಗಿದೆ. ಪಿಯರ್ ಎಕ್ಸ್ಪೀರಿಯೆನ್ಸ್ ಆಗಿರಬೇಕು, ಅವರು ಕೂಡ ಅಪ್ಲೈ ಮಾಡ್ಬೋದು ಬ್ಯಾಂಕಿಂಗ್ ಸೆಕ್ಟರ್ದಲ್ಲಿ. ಆಮೇಲೆ ಬ್ರಾಂಚ್ ಡೆಪ್ಯೂಟಿ ಮ್ಯಾನೇಜರ್ ಇಲ್ಲಿ ಬೆಂಗಳೂರು, ಮಂಗಳೂರು, ದಾವಣಗೆರೆ ಇರ್ತಕ್ಕಂಥ ಒಂದು ಹುದ್ದೆಗಳಾಗಿವೆ. ಇದು ಕೂಡ ಟೂ ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಆಗಿರಬೇಕು, ಅವರು ಅಪ್ಲೈ ಮಾಡಬೇಕು. ಆಮೇಲೆ ರಿಕವರಿ ಮ್ಯಾನೇಜ್ಮೆಂಟ್ ಹುದ್ದೆಗಳು ಬೆಂಗಳೂರಲ್ಲಿರ್ತಕ್ಕಂಥ ಕಾರ್ಯವಿಧಿಗಳು, ಇವರು ಕೂಡ 2 ವರ್ಷ ಎಕ್ಸ್ಪೀರಿಯೆನ್ಸ್ ಇದ್ದವರು, ಅಂದರೆ ಬ್ಯಾಂಕಿಂಗ್ ಸೆಕ್ಟರ್ದಲ್ಲಿ 2 ವರ್ಷ ಎಕ್ಸ್ಪೀರಿಯೆನ್ಸ್ ಇದ್ದರು ಅಪ್ಲೈ ಮಾಡಿ ಅಂತ ಕೊಟ್ಟಿದ್ದಾರೆ. ಇನ್ನು ಕ್ರೆಡಿಟ್ ಅಡ್ಮಿನಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಸಿ ಎ ಡಿದಲ್ಲಿ ಬೆಂಗಳೂರಲ್ಲಿರ್ತಕ್ಕಂಥ ಹುದ್ದೆಗಳು, ಇಲ್ಲಿ ಇವರು ಕೂಡ 2 ಇಯರ್ ಎಕ್ಸ್ಪೀರಿಯೆನ್ಸ್ ಹೇಳಿದ್ದಾರೆ, ಅವರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಆಮೇಲೆ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ಪೋಸ್ಟು, ಪ್ಲೇಸು, ಎಲಿಜಿಬಿಲಿಟಿ ಮತ್ತು ಕೊಟ್ಟಿದ್ದಾರೆ. ರಿಲೇಷನ್ಶಿಪ್ ಮ್ಯಾನೇಜರ್ ಬೆಂಗಳೂರು, ಮಂಗಳೂರಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ, ಇವರಿಗೆ 2 ವರ್ಷ ಎಕ್ಸ್ಪೀರಿಯೆನ್ಸ್ ಹೇಳಿದ್ದಾರೆ. ಆಮೇಲೆ ಬಿಸ್ನೆಸ್ ಡೆವಲಪ್ಮೆಂಟ್ ಆಫೀಸರ್ ಬಿ ಡಿ ಓ ಹುದ್ದೆಗಳು ಬೆಂಗಳೂರಲ್ಲಿ ಹುದ್ದೆ ಕಲಿವೆ ಅಂತ ಕೊಟ್ಟಿದ್ದಾರೆ. ಇವರು ಏಜ್ ಬಿಲೋ 27 ಅಂತ ಕೊಟ್ಟಿದ್ದಾರೆ, 30 ಸೆಪ್ಟೆಂಬರ್ 2024 ಅಂತ ಕೊಟ್ಟಿದ್ದಾರೆ, ಅವರು ಇದಕ್ಕೆ ಅಪ್ಲೈ ಮಾಡ್ಬೋದು. ಆಮೇಲೆ ಅಪ್ರೆಂಟಿಸ್ ಟ್ರೈನಿಂಗ್ ಹುದ್ದೆಗಳಿವೆ, ಬೆಂಗಳೂರು, ಮಂಗಳೂರು, ದಾವಣಗೆರೆ, ತುಮಕೂರು ಇರತಕ್ಕಂಥ ಹುದ್ದೆಗಳಾಗಿವೆ. ಇವಕ್ಕೂ ಕೂಡ 27 ವರ್ಷ ಒಳಗಿದ್ದವರು ಅಪ್ಲೈ ಮಾಡಬೇಕು. ಎಜುಕೇಷನು ಮಿನಿಮಮ್ ಫಸ್ಟ್ ಕ್ಲಾಸ್ ಬಿ ಕಾಮ್ ಬಿ ಎಸ್ ಸಿ ಫ್ರಾಮ್ ರಿಪೇರಿ ಬೋರ್ಡ್ ಅಂತ ಆಗಿರಬೇಕು, ಕೊಟ್ಟಿದ್ದಾರೆ. ಮಿನಿಮಮ್ ಬಿ ಕಾಮ್ ಅದಾಗಿರಬೇಕು. ಆಮೇಲೆ ಕ್ರೆಡಿಟ್ ಅವಾಲ್ಯೂಯೇಷನ್ ಡಿಪಾರ್ಟ್ಮೆಂಟ್ ಬೆಂಗಳೂರಲ್ಲಿ ಇರ್ತಕ್ಕಂಥ ಹುದ್ದೆ ಆಗಿವೆ. ಇಂಜಿನಿಯರಿಂಗ್ ಸೈನ್ಸ್ ಗ್ರ್ಯಾಜುಯೇಟಿ ಪಾಸ್ ಅವರು ಅಪ್ಲೈ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಎಜುಕೇಷನ್ ಕೊಟ್ಟಿದ್ದಾರೆ, ನಾಲೆಜ್ ಆಫ್ ದಿ ಲೋಕಲ್ ಲ್ಯಾಂಗ್ವೇಜ್ ಕನ್ನಡ ಅಂತ ಕೊಟ್ಟಿದ್ದಾರೆ. ಕನ್ನಡ ಇದು ಕರ್ನಾಟಕ ಇರತಕ್ಕಂಥ ಹುದ್ದೆಗಳಾಗಿರೋದ್ರಿಂದ ಕನ್ನಡ ಕಂಪಲ್ಸರಿ ಬರಬೇಕಂತ ಕೊಟ್ಟಿದ್ದಾರೆ. ಕನ್ನಡ ಬಂದವರಿಗೆ ಇದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ಇಷ್ಟು ಬಂದಿದೆ, ಪಿ ಡಿ ಎಫ್ ಆಗಿದೆ. ಇನ್ನು ಅಪ್ಲೈ ಮಾಡಬೇಕಂತಂದರೆ ಇದು ಅವರು ವೆಬ್ಸೈಟ್ ಆಗಿದೆ, ಇಲ್ಲಿ ಸಬ್ಜಿ ಮಾಡ್ತೀನಿ ಇವಾಗ. ಇಲ್ಲಿ ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ, ಆನ್ಲೈನ್ ಮೂಲಕ ಅಪ್ಲೈ ಮಾಡ್ಬೋದು. ಇಲ್ಲಿ ಬ್ಯಾಂಕ್ ನೇಮ್ ಬಂದಿದೆ, ಕೆಳಗಡೆ ಆನ್ಲೈನ್ ಫಾರ್ಮ್ ಅಂತ ಕೊಟ್ಟಿದ್ದಾರೆ. ಫಾರ್ ನ್ಯೂ ಅಪ್ಲಿಕೇಶನ್ ಪ್ಲೀಸ್ ಫಿಲ್ ದಿ ಬಿಲೋ ಡೀಟೇಲ್ಸ್ ಅಂತ ಕೊಟ್ಟಿದ್ದಾರೆ, ಕರೆಕ್ಟ್ ನೋಡ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಕ್ಲಿಕ್ಕರ್ ಅಡ್ವರ್ಟೈಸ್ಮೆಂಟ್ ಇದು ಕೂಡ ಕೊಟ್ಟಿದ್ದಾರೆ, ಅಲ್ಲಿ ನೀವು ಪಿ ಡಿ ಎಫ್ ಓಪನ್ ಆಗುತ್ತೆ. ಫಸ್ಟ್ ಇಲ್ಲಿ ನಿಯಮ ಪೋಸ್ಟ್ ಕೊಟ್ಟಿದ್ದಾರೆ, ಅಪ್ರೆಂಟಿಸ್ ಟ್ರೈನಿ ಅಂತ.
ಇದು ಯಾವುದಕ್ಕೆ ಅಪ್ಲೈ ಮಾಡ್ತಾರಾ ಕರೆಕ್ಟಾಗಿ ನೋಡ್ಕೊಂಡು ಅದಕ್ಕೆ ಅರ್ಜೆಂಟ್ ಸಲ್ಲಿಸಬಹುದಾಗಿದೆ. ಇವಾಗ ಎಕ್ಸಾಂಪಲು ರಿಕವರಿ ಆಫೀಸ್ ಆಯ್ತಾನ ಈ ರೀತಿ ಬರುತ್ತೆ, ಪ್ಲೀಸ್ ಅಪ್ಲೈಡ್ ಮೆನ್ಷನ್ ಅಂತ ಕೊಟ್ಟಿದ್ದಾರೆ. ಹೀಗೆ ಪೀರಿಯಡ್ ಆಫ್ ವರ್ಕಿಂಗ್ ನಿಮ್ದು ಯಾವ ಡಿಸ್ಟ್ರಿಕ್ಟಲ್ಲಿ ಅಪ್ಲೈ ಮಾಡೋಕ್ಕೆ ಇಷ್ಟ ಮಾಡ್ತೀರಾ ಅದಕ್ಕೆ ಹೇಳ್ತಾರೆ. ಇಲ್ಲಿ ಪ್ಲೇಸ್ ಹಾಕೊಳ್ಳಿ, ಆಮೇಲೆ ನೇಮ್ ಆಫ್ ಅಪ್ಲಿಕೇಶನ್ ನಿಮ್ಮ ಹೆಸರು ಹೇಳ್ತೀರಿ, ಹೆಸರು ಸರ್ ನೇಮು ಸಾರಿ ಹೆಸರಿದೆ ನೇಮು ಸರ್ ನೇಮು ಮಿಡಲ್ ನೇಮು ಫಾದರ್ ನೇಮು ಇರ್ತದೆ. ಆಮೇಲೆ ರೆಸಿಡೆನ್ಸಿಯಲ್ ನೇಮು ಪೋಸ್ಟಲ್ ಅಡ್ರೆಸ್ ಹಾಕಬೇಕಾಗುತ್ತೆ, ಸಿಟಿ ಸ್ಟೇಟು, ಆಮೇಲೆ ಪಿನ್ ಕೋಡ್ ನಂಬರು, ಫೋನ್ ನಂಬರು, ಮೊಬೈಲ್ ನಂಬರು, ಇಮೇಲ್ ಐ ಡಿ, ಆಮೇಲೆ ಡೇಟ್ ಆಫ್ ಬರ್ತು, ಏಜು, ಪ್ಯಾನ್ ನಂಬರು, ಜೆಂಡರು, ನ್ಯಾಷನಾಲಿಟಿ, ರಿಲಿಜನ್ನು, ಕಾಸ್ಟು, ಮ್ಯಾರೇಜ್ ಆಗಿದೆ ಅಂತ ಹಾಕಿ ಇಲ್ಲ ಅನ್ಮೇಲ್ಡ್ ಅಂತ ಹಾಕಿ, ಆಮೇಲೆ ಯಾವ ಸಫರಿಂಗ್ ಅಂತ ಫ್ರೆಂಡ್ ಇದ್ರೆ ಹೆಲ್ತ್ ಪ್ರಾಬ್ಲಮ್ ಹಾಕಿ ಅಂತ ಹಾಕಿ, ಆಮೇಲೆ ಸಫರಿಂಗ್ ಫಾರ್ಮ್ ಎನಿ ಮೇಜರ್ ಹೆಲ್ತ್ ಪ್ರಾಬ್ಲಮ್ ಅಂತ ಹಾಕಿದರೆ ಇನ್ನೊಂದು ಹಾಕರಿಗೆ ಇರ್ತು ಬರುತ್ತೆ. ಇಲ್ಲಿ ಸೆವೆಂತ್ ಇದು ಎಸ್ ಎಲ್ ಸಿ ಹಾಕ್ಬೇಕಾಗುತ್ತೆ, ಪಿ ಯು ಸಿದು ಡಿಗ್ರಿದು, ಆಮೇಲೆ ಪಿ ಯು ಸಿ ನಿಮ್ಮ ಪೋಸ್ಟ್ ಗ್ರೆಜುಯೇಷನ್ ಆಗಿದೆ ಅದನ್ನ ಹಾಕ್ಬೇಕಾಗುತ್ತೆ. ಆಮೇಲೆ ಸ್ಟೇಟಸ್ ಕಂಪ್ಲೀಟ್ ಎಸ್ ಆರ್ನು ಎಷ್ಟು ಮುಗಿದ ಇರೋ ಎಸ್ ಆರ್ ಹಾಕ್ಬೇಕಾಗುತ್ತೆ. ಆಮೇಲೆ ಲ್ಯಾಂಗ್ವೇಜ್ ನೋಡಿ ಯಾವ ಭಾಷೆ ಬರುತ್ತೆ ನಿಮಗೆ ಫಸ್ಟ್ ಲ್ಯಾಂಗ್ವೇಜ್ ಟೈಪ್ ಮಾಡ್ಕೊಂಡು ಇಲ್ಲಿ, ಆಮೇಲೆ ಎಸ್ ಆರ್ ನೀವು ಯಾವ ಬರ್ತೀವಿ ಅಂದರೆ ಕನ್ನಡ ಇಂಗ್ಲೀಷ್ ಅಂತ ಕೊಟ್ಟಿದ್ದಾರೆ. ಕನ್ನಡ ಓದಲು ಬರೆಯಲು ಮತ್ತು ಮಾತಲಿಗೆ ಕನ್ನಡ ಹಾಕ್ಕೊಳ್ಳಿ, ಆಮೇಲೆ ನಿಮ್ಗೆ ಬಂದಂಥ ಭಾಷೆ ಯಾವ ಎರಡು ಹಾಕ್ಬೋದು. ಆಮೇಲೆ ಮೊದಲ ರಂಗ ಕನ್ನಡ ಹಾಕಿ, ವರ್ಕ್ ಪ್ಲೇಸು ಹಾಕಿ, ಆಮೇಲೆ ಎಕ್ಸ್ಪೀರಿಯನ್ಸ್ ಇದ್ರೆ ಎಸ್ ಅಂತ ಹಾಕಿ, ಇಲ್ಲ ಪ್ರೆಷರ್ ಇದ್ರೆ ಪ್ರೆಷರ್ ಅಂತ ಹಾಕಿ, ಪ್ರೆಷರ್ಗೆ ಇದು ಬರುತ್ತೆ. ಇಲ್ಲಿ ಎಲ್ಲವನ್ನು ಕರೆಕ್ಟಾಗಿ ಫಿಲ್ ಅಪ್ ಮಾಡಿಕೊಂಡು ಇಲ್ಲಿ ಸೆಲೆಕ್ಟ್ ಅಂತ ಕೊಟ್ಟಿದ್ದಾರೆ. ಎಷ್ಟು ವರ್ಷ ಎಷ್ಟು ನೋಟಿಸ್ ಪೀರಿಯಡ್ ಇದ್ದು ಪ್ರೆಸೆಂಟ್ ಎಂಪ್ಲಾಯ್ ಯಾಕಂದರೆ ಎಸ್ ಇದ್ರೆ ಹಾಕಿ ನೋವು ಅಂತ ಹಾಕಿ. ಆಮೇಲೆ ಇಲ್ಲಿ ಇಲ್ಲಿ ವೆದರ್ ಪ್ರೊಬೇಷನ್ ಎಸ್ಕೌಂಟ್ ಪಿ ಜಿಗೆ ಬಂದು ಇದು ಇದೊಂದು ಹಿಂದೆ ಕೊಟ್ಟಿದ್ದಾರೆ, ಒಂದು 500 ಶಬ್ದ ಆಗುವಂಥ ನಿಮ್ಮ ಟೈಪ್ ಮಾಡಿ ಇಲ್ಲಿ ಮೋಟಿವೇಶನ್ ಹಾಕ್ಬೇಕಾಗುತ್ತೆ. ಆಮೇಲೆ ಇಲ್ಲಿ ಚೆಕ್ಪೋಸ್ಟ್ ಕಟ್ಕೊಂಡು ಡೇಟ್ ಆಟೋಮೆಟಿಕ್ ಬಂದಿರುತ್ತೆ. ಇಲ್ಲಿ ಕತ್ತಿರ್ತಕ್ಕಂಥ ನಂಬರು ಈ ಬಾಕ್ಸ್ಗಳು ಹಾಕಿ ಇಲ್ಲಿ ಕೆಳಗಡೆ ಕಾಣ್ತದ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿದ್ರೆ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಇದಷ್ಟು ಆನ್ಲೈನ್ ಮೂಲಕ ಬಂದಿರತಕ್ಕಂಥ ಒಂದು ಅರ್ಜಿ ಆಗಿದೆ. ಈ ಅಪ್ಲೈ ಲಿಂಕನ್ನು ಮತ್ತು ನೋಟಿಫಿಕ್ ಲಿಂಕನ್ನು ವೀಡಿಯೋಗಳಿಗೆ ಕೊಟ್ಟಿದ್ದೀನಿ, ಆಮೇಲೆ ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪ್ ಕೂಡ ಶೇರ್ ಮಾಡಿದ್ದೀನಿ, ಅಥವಾ ಅಲ್ಲಿ ನೋಡಿಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ನೋಡಿ ಫ್ರೆಂಡ್ಸ್, ಯಾರ್ಯಾರಿಗೆ ಈ ಪ್ರೈವೇಟ್ ಬ್ಯಾಂಕಲ್ಲಿ ಕೆಲಸ ಮಾಡೋ ಇಂಟ್ರೆಸ್ಟ್ ಇದು, ಬೆಂಗಳೂರು ಮಂಗಳೂರು ದಾವಣಗೆರೆ ಇರತಕ್ಕಂಥ ನಿಯರೆಸ್ಟ್ ಯಾರಿಗೆ ಇಂಟ್ರೆಸ್ಟ್ ಇದೆಯವರು, ಇದು ಸಂಬಂಧಪಟ್ಟಂಥ ವಿದ್ಯಾಭ್ಯಾಸ ಪಾಸ್ ಆದರು ಒಂದ್ಸರಿ ಪಿ ಡಿ ಎಫ್ ಓದ್ಕೊಳ್ಳಿ, ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬಹುದು ಆನ್ಲೈನ್ ಮೂಲಕ. ಇನ್ನು ಲಾಸ್ಟ್ ಡೇಟು 19/20 ಇದೆ, ಅಟ್ರಿಗೆ ಮುಗಿಯುತ್ತೆ, ತಾವು ವರ್ಷ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ನೀವು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಜೈ ಹಿಂದ್, ಜೈ ಕರ್ನಾಟಕ.